ಜನಪದ ಹಾಡುಗಳು ಅರ್ಥಪೂರ್ಣವಾಗಿ ಹಳ್ಳಿ ಭಾಷೆಯಲ್ಲಿ ಹಳ್ಳಿಯ ಜೀವನ, ಜನ ಮತ್ತು ಅವರ ಸಂಸ್ಕೃತಿ ಹಾಗೂ ಪ್ರಕೃತಿಯ ಬಗ್ಗೆ ಸೊಗಸಾಗಿ ಹಾಡಿ ಹೋಗುವಂತಹ ನುಡಿಗಳು. ಬನ್ನಿ ಇವತ್ತು ನಮ್ಮ ಕನ್ನಡ ಜನಪದದಲ್ಲಿನ ಟಾಪ್ 10 ಹಾಡುಗಳ ಬಗ್ಗೆ ತಿಳಿಯೋಣ. ನಾ ಹೇಳಿರೋ ಲಿಸ್ಟ್ನಲ್ಲಿ ಎಲ್ರಿಗೂ ಅವು ಸರಿ ಅನಿಸದಿರುವುದಿಲ್ಲ, ಏಕೆಂದರೆ ಬಹಳಷ್ಟು ಹಾಡುಗಳಿವೆ. ಹಲವರಿಗೆ ಹಲವು ಹಾಡುಗಳು ಇಷ್ಟವಾಗುತ್ತವೆ. ಎನಿವೆ ಬನ್ನಿ ನೋಡೋಣ. ನಮ್ಮ ಈ ಲಿಸ್ಟ್ನಲ್ಲಿ 10ನೇ ಸ್ಥಾನದಲ್ಲಿ ಬರುವ ಹಾಡು ಎಂದರೆ, ಇದನ್ನು ಬಾಳು ಬೆಳಗುಂದಿನವರು ಹಾಡಿದ್ದಾರೆ. ಅದು ಎಂದರೆ ಕಳ್ಳಾನ ರಾಣಿಯ ಕಳ್ಕೋನಿ. ಹಾಗೆ ನೆಕ್ಸ್ಟ್ 9ನೇ ಸ್ಥಾನದಲ್ಲಿ ಬರುವ ಹಾಡು, ಇದನ್ನು ಮಾಲು ನಿಪ್ನಾಳ್ನವರು ಹಾಡಿದ್ದಾರೆ. ಅದೇ ಜನಪದ ಹಾಡ ಹಚ್ಚಿಕೊಂಡು. ನಂತರ ಇದರಲ್ಲಿ 8ನೇ ಸ್ಥಾನದಲ್ಲಿ ಬರುವ ಹಾಡು, ಇದನ್ನು ಅಪ್ಪಿಗೆರೆ ತಿಮ್ಮರಾಜನವರು ಹಾಡಿದ್ದಾರೆ. ಅದು ಯಾವುದೆಂದರೆ ತಿಂಗಳು ಮುಳುಗಿದವು. ಇನ್ನು 7ನೇ ಸ್ಥಾನದಲ್ಲಿ ಬರುವಂತಹ ಜನಪದ ಹಾಡು, ಇದನ್ನು ಹಾಡಿದವರು ಮಾಲು ನಿಪ್ನಾಳ್ನವರು. ಅದು ನಗಬೇಡ ನಗಬೇಡ. ಈ ಲಿಸ್ಟ್ನಲ್ಲಿ 6ನೇ ಸ್ಥಾನದಲ್ಲಿ ಬರುವಂತಹ ಹಾಡು, ಇದನ್ನು ಹಾಡಿದವರು ಅಪ್ಪಿಗೆರೆ ತಿಮ್ಮರಾಜನವರು. ಆ ಹಾಡು ಯಾವುದೆಂದರೆ ಬಿದಿರು ನಾನ್ಯಾರಿಗಲ್ಲದವಳು ಎಂಬ ಹಾಡು. ಹಾಗೆ ನೆಕ್ಸ್ಟ್ ಹಾಡನ್ನು ಹಾಡಿದವರು HB ಪಹರಿತ್ನವರು. ಈ ಹಾಡು ಯಾವುದೆಂದರೆ ಅತ್ತಿ ಅತ್ತಿ ಸೋದರತ್ತಿ. ಇದು ಈ ಲಿಸ್ಟ್ನಲ್ಲಿ 5ನೇ ಸ್ಥಾನದಲ್ಲಿ ಬರುತ್ತದೆ. ನಂತರ ಬರುವ 4ನೇ ಪ್ರಖ್ಯಾತ ಹಾಡು ಯಾವುದೆಂದರೆ, ಇದನ್ನು ಹಾಡಿದವರು ಮಂಜುಳಾ ಗುರುರಾಜ್ನವರು. ಆ ಹಾಡು ಯಾವುದೆಂದರೆ ಒಳಗೆ ಸೇರಿದರೆ ಗುಂಡು. ಇನ್ನು 3ನೇ ಸ್ಥಾನದಲ್ಲಿ ಬರುವ ಹಾಡನ್ನು ಹಾಡಿದವರು LR ಈಶ್ವರಿನವರು. ಈ ಹಾಡೆಂದರೆ ಕುಣಿಯೋಣ ಬಾರೋ. ಈ ಲಿಸ್ಟ್ನಲ್ಲಿ 2ನೇ ಸ್ಥಾನದಲ್ಲಿ ಬರುವ ಹಾಡು ಯಾವುದೆಂದರೆ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ. ಈ ಹಾಡನ್ನು ಹಾಡಿದವರು SP ಬಾಲಸುಬ್ರಹ್ಮಣ್ಯಂನವರು. ಇನ್ನು ಈ ಲಿಸ್ಟ್ನಲ್ಲಿ ಬರುವ ಮೊದಲ ಹಾಡು ಯಾವುದೆಂದರೆ ಚೆಲ್ಲಿದರು ಮಲ್ಲಿಗೆಯ. ಈ ಒಂದು ಹಾಡನ್ನು ಹಾಡಿದವರು C ಅಶ್ವಥ್ನವರು. ಸೊ ಇದು ಸ್ನೇಹಿತರೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ.